ಬರೀ ಒಂದು ಮಳೆ ಬಂತು ಅಂತ ಹೇಳೋದಕ್ಕೆ ಕುವೆಂಪು ಅವರು ಬರೀತಾರೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬಿನಿಯನ್ನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಘಾತದಿ ಕುಂಬಿನಿಯನ್ನು ಅಪ್ಪಳಿಸಿದ ಗೀರುಟ್ಟರೆ ಬೋಳೆದಂತೆ ಬಿರುಗಾಳಿಯು ಬೀಸಿ. ಈ ತರ ಬರೆಯೋದು ಮೋಸ್ಟ್ಲಿ ನಮ್ಮ ಕನ್ನಡಿಗರಿಗೆ ಬಿಟ್ರೆ ಬೇರೆ ಇನ್ಯಾವ ಭಾಷೆಗೂ ಈ ತಾಕತ್ತಿಲ್ಲ ಅನ್ಕೋತೀನಿ ನಾನು. ಬರೀ ಒಂದು ಮಳೆ ಬಂತು ಅಂತ ಹೇಳೋದಕ್ಕೆ ಕುವೆಂಪು ಅವರು ಬರೀತಾರೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬಿನಿಯನ್ನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಘಾತದಿ ಕುಂಬಿನಿಯನ್ನು ಅಪ್ಪಳಿಸಿದ ಗೀರುಟ್ಟರೆ ಬೋಳೆದಂತೆ ಬಿರುಗಾಳಿಯು ಬೀಸಿ. ಈ ತರ ಬರೆಯೋದು ಮೋಸ್ಟ್ಲಿ ನಮ್ಮ ಕನ್ನಡಿಗರಿಗೆ ಬಿಟ್ರೆ ಬೇರೆ ಇನ್ಯಾವ ಭಾಷೆಗೂ ಈ ತಾಕತ್ತಿಲ್ಲ ಅನ್ಕೋತೀನಿ ನಾನು. ಬರೀ ಒಂದು ಮಳೆ ಬಂತು ಅಂತ ಹೇಳೋದಕ್ಕೆ ಕುವೆಂಪು ಅವರು ಬರೀತಾರೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬಿನಿಯನ್ನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಘಾತದಿ ಕುಂಬಿನಿಯನ್ನು ಅಪ್ಪಳಿಸಿದ ಗೀರುಟ್ಟರೆ ಬೋಳೆದಂತೆ ಬಿರುಗಾಳಿಯು ಬೀಸಿ. ಈ ತರ ಬರೆಯೋದು ಮೋಸ್ಟ್ಲಿ ನಮ್ಮ ಕನ್ನಡಿಗರಿಗೆ ಬಿಟ್ರೆ ಬೇರೆ ಇನ್ಯಾವ ಭಾಷೆಗೂ ಈ ತಾಕತ್ತಿಲ್ಲ ಅನ್ಕೋತೀನಿ ನಾನು. ಬರೀ ಒಂದು ಮಳೆ ಬಂತು ಅಂತ ಹೇಳೋದಕ್ಕೆ ಕುವೆಂಪು ಅವರು ಬರೀತಾರೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬಿನಿಯನ್ನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಘಾತದಿ ಕುಂಬಿನಿಯನ್ನು ಅಪ್ಪಳಿಸಿದ ಗೀರುಟ್ಟರೆ ಬೋಳೆದಂತೆ ಬಿರುಗಾಳಿಯು ಬೀಸಿ. ಈ ತರ ಬರೆಯೋದು ಮೋಸ್ಟ್ಲಿ ನಮ್ಮ ಕನ್ನಡಿಗರಿಗೆ